ತಿಳಿಬಲ ಹಸಿರು ಬಡವರ ಉಸಿರು ಎಂದೆಂದ ಮರಿಬೇಡಿ ಜೈ ಶಿವನ ಹೆಸರು. ನೋಡ್ರ ನಿಮ್ ಪವರ್ ಅನ್ನೋದ ಜೈ ಶಿವ ಏನ ತಿಳಿದಿಲ್ರಿ. ಈ ಗೌಡನ ಟಾವರ್ ತೋರಿಸಿ ಆ ಮಗನ ನನಗ ಪತ್ತೆ ಇಲ್ಲದಂಗೆ ಪಾತಾಳಕ್ಕೆ ಕಳಿಸುತ್ತಿದ್ದೆವು. ಆದರೆ ವಿಲಕ್ಷಣ ಹತ್ತಿರ ಬಂದಿತ್ತೆಂದು ಸೋಮನಾದೆ ಅದಕ್ಕೆ ಉಳ್ಕೊಂಡ್ ಹಾಳದನ್ರಿ ಅವ್ ಮಗ. ಹೋರ ನೀವೇನ ಚಿಂತೆ ಮಾಡ್ಬೇಡ್ರಿ, ನೀವು ಆರಾಮಾಗಿರಿ. ಆಯ್ತು ಬನ್ನಿ. ನನ್ನ ಕಣ್ಣೆದುರಿಗೆ ತನ್ನ ಲಕ್ಷ್ಮಿಯನ್ನು ಎತ್ತುಕೊಂಡು ಬಂದು ಕಣ್ಣಿಗೆ ಮುದ್ದಿಟ್ಟು ಹೋದರೆ ಕೊಟ್ಟಿದ ಶೈಲಿ ಇದರ ಸೇರಿಗಾಗಿ ನೀನತ್ತಲ ಸುವರ್ಣವನ್ನು ನಡು ರೋಡಿನಲ್ಲಿ ಸೀರಿ ಬಿಚ್ಚಿ ಶೀಲಗರಿಸದಿದ್ದರೆ ನನ್ನ ಹೆಸರು ಪಾಟೀಲ್ ನಿರ್ಭದ್ರಗೌಡನೇ ನಹಿ. ಹಾ ಸುವರ್ಣ, ಎಂದು ಕಾಣದ ಸಂತೋಷ ಎಂದು ಕಾಣುತ್ತಿದೆ ನಿಮ್ಮ ಮುಖದಲ್ಲಿ, ಯಾಕೆ? ನಾನ್ ನಿನ್ನೆ ನಿಮ್ಗೆ ಹೇಳಿಲ್ವಿ, ಇವತ್ತು ನನ್ನ ಹುಟ್ಟಿದ ದಿನ ಒಂದು. ಓಹೋ ಹೀಗೆ, ಅದಕ್ಕೆ ನಿನ್ನ ಮುಖದಲ್ಲಿ ನಗು. ಹಾ ಹೋಗ್ಲಿ ಬಿಡಿ ಅಂದ್ರಿ. ನನ್ನ ತಮ್ಮ ಜಯಂಚಮ್ಮ ಎಲ್ಲಿ ಹೋಗಿರುವಡು? ಇಲ್ಲೇ ಹೊರಗೆ ಹೋಗಿದ್ದಾನೆ, ಬಿಡು ಬರ್ತಾನೆ. ಹಾಗಲ್ಲ ರೀ, ಹೊರಗಡೆ ಹೋದವನು ಮನೆಯವರಿಗೆ ಬರೋರಿಗೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾರ ಜೊತೆ ಆದ್ರೂ ಜಗಳ ಕಾಯ್ತಾಳೆ ಅಂದ್ರೆ ನನಗೆ ತುಂಬಾ ಭಯ ಉಂಟು. ಸುಮ್ಮ ಯಾರ ಜೊತೆ ಜಗಳ ಆಡಿ ನಮ್ಮಿಬ್ಬರ ಮಗಕ್ಕೆ ಮಸಿ ಹೊಡೆಯುವಂತ ಕೆಟ್ಟ ಮನುಷ್ಯ ಅಲ್ಲ ಸುವರ್ಣ ನನ್ನ ಅಳಿಯ ಜಯಸಿಂಹ. ತಾನಾಗಿ ಅವರ ತಂಡಿಗೆ ಹೋಗವನಲ್ಲ, ಅವರಾಗಿ ಇವನ ತಂಡಿಗೆ ಬಂದರೆ ಗುದ್ದಿ ಕೊಂದ ಸಿಂಹದ ಮರಿ ಕಣೆ, ಸಿಂಹದ ಮರಿ. ಹಾಗಲ್ಲ ರೀ, ಆ ಗೌಡನ ಜೊತೆ ಹೋರಾಡಕ್ಕೆ ನಿಂದಿರ್ತಾನೆಂದು ನನಗೆ ಆ ಭಾವನೆ ಕಾಡ್ತಾ ಇರುವುದು. ಆ ನಿನ್ನ ಮನಸ್ಸಿಗೆ ಆಶೆ ಇಲ್ಲ ಸುವರ್ಣ, ಆಶೆ ಇಲ್ಲ. ಹತ್ತು ಮನಿನ ಶಕ್ತಿನ ನಳಿಯ ಜಯಸಿಂಹ ಇರುವವರಿಗೆ ಆ ಗೌಡನಂತ ನೂರಾರು ರಾಕ್ಷಸ ಬಂದರೆ ಅವ್ರ ಎದೆಯವರ ಸೂರ್ಯ ರಕ್ತ ಕುಡಿದು ಬಿಡ್ತಾನೆ ನಳಿಯ ಜಯಸಿಂಹ. ಹಾಗಲ್ಲ ರೀ, ಮೋಸಕ್ಕೆ ಯಾವುದು ಸರಿಸಾಟಿ ಇಲ್ಲ. ಮೋಸ ಮಾಡಿ ಗೆಲ್ಲುವುದು ನಿಜವಾದ ತಾಯಿ ಹಾಲು ಕುಡಿದ ಕೆಲಸವಲ್ಲ. ಎದುರಾಗಿ ನಿಂತು ಹೋರಾಡಿದರೆ ನಿಜವಾಗಿ ತಾಯಿ ಹಾಲು ಕುಡಿದ ಕೆಲಸ. ಏನಾಗ್ಲಿ, ಆ ಜಯಚಮ್ಮನಿಗೆ ನಾವೇ ಬುದ್ಧಿ ಹೇಳಿದ್ರೆ ಆಯ್ತು ರೀ. ಆಯ್ತು ಕಣಿ, ಹೇಳ್ತೀನಿ. ಹಾ ಇರ್ಲಿ ಬಿಡಿ, ಹೊಟ್ಟೆ ಹಸದೆ ಹೋದ ಊಟ ಮಾಡೋರಂತೆ ಬನ್ನಿ. ಸುವರ್ಣ, ಇಂದು ಊಟಕ್ಕೆ ಏನಾದ್ರೂ ಅಡಿಗೆ ಮಾಡಿದ್ಯಾ? ನಿಮಗೆ ಇಷ್ಟವಾಗಿರುವ ಗಸಗಸೆ ಪಾಯಸ ಮಾಡಿದ್ದೇನೆ. ಸಕ್ಕರೆ ಹಾಕಿ ಮಾಡಿದ ಪಾಶಕ್ಕಿಂತಲೂ ಸಕ್ಕರೆ ಹಾಕಿದ್ರೆ ಈ ನಿನ್ನ ಸಿಹಿಯಾದ ಪಾಶವನ್ನು ಬೆಳೆಸುವರೇ ನನ್ನ ಚಿನ್ನ. ಹೋಗ್ರಿ, ಯಾವಾಗ್ಲೂ ಇದೇ ರೀತಿ ತಮಾಷೆ ಮಾಡ್ತಾ ಇದ್ರಲ್ಲ. ಹುಡುಗಾಟಕ್ಕೆ ಹೊತ್ತು ಗೊತ್ತು ಇಲ್ಲ ಸುವರ್ಣ. ಈ ನಿನ್ನ ಮನಸ್ಸನಿಸುವಂತೆ ಒಂದು ನಿಂಪಾದಕ್ಕೆ ಹಾಡಬಾರದೆ. ಆಗ ಆಯ್ತು, ನಿಮ್ ಇಷ್ಟದಂತೆ ಆಗ್ಲಿ.
ಊಟ ಮಾಡೋರು